ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹಾಲಿನ ಸೌಮ್ಯ ಸುಧೀಂದ್ರ ಚಾನಲ್ಗೆ ಸ್ವಾಗತ. ನಾನಿವತ್ತು ಬೋಟಿ ಗೊಜ್ಜು ಮಾಡ್ತಾಯಿದ್ದೀನಿ. ಬೋಟಿ ಗೊಜ್ಜಿಗೆ ಕಡಲೆಬೇಳೆ ಹಾಕ್ಬಿಟ್ಟು ಯಾವ ಥರ ಮಾಡೋದು ಅಂತ ಈಗ ನೋಡ್ಕೊಂಬರೋಣ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕಪ್ಪ ಅಂದರೆ ಮೊದಲಿಗೆ ಬೋಟಿ ಬೇಕಾಗತ್ತೆ. ಲಿವರು ಮತ್ತು ಕೊಬ್ಬು, ಆಮೇಲೆ ಹಾರ್ಟು ಎಲ್ಲ ಮಿಕ್ಸ್ ಇದೆ. ಇಲ್ಲಿ ಬೋಟಿನ ಕುದಿಯೋಕ್ಕಿಟ್ಟಿದ್ದೀವಿ ಕ್ಲೀನ್ ಮಾಡೋದಕ್ಕೋಸ್ಕರ. ಇದು ಚೆನ್ನಾಗಿ ಕುದಿಬೇಕು ಫ್ರೆಂಡ್ಸ್. ಇದು ಕುದಿಯೋದಕ್ಕೋಸ್ಕರ ನಾವಿಲ್ಲಿ ಸ್ವಲ್ಪ ನೀರು ಮತ್ತು ಸುಣ್ಣ ಹಾಕಿ ಕುದಿಸ್ತಾ ಇದ್ದೀವಿ. ಸುಣ್ಣ ಹಾಕಿದರೆ ಅದ್ರ ಮೇಲ್ಗಡೆ ಎಲ್ಲ ಬಿಟ್ಕೊಳ್ಳುತ್ತೆ ಫ್ರೆಂಡ್ಸ್ ಅದು. ಈಗ ಮೊದಲಿಗೆ ಕಟ್ ಮಾಡೆಲ್ಲ ಎತ್ತಿಟ್ಕೊಂಡಿದ್ದೀವಿ. ಇದಕ್ಕೆ ಅರಿಶಿನ ಪುಡಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಮಿಕ್ಸ್ ಮಾಡಿ ಕಲಸಿ ಎತ್ತಿಟ್ಕೊಂಡಿದ್ದೀವಿ. ಇಲ್ಲಿ 2ರಿಂದ 3 ಸ್ಪೂನ್ ಅಷ್ಟೇ ನಾವಿಲ್ಲಿ ಎಣ್ಣೆನ ಸೇರಿಸ್ಕೊಂಡಿದ್ದೀವಿ. ಎಣ್ಣೆ ಬಿಸಿಯಾಗಿದೆ ಫ್ರೆಂಡ್ಸ್. ಇವಾಗ ನಾವು ಬೋಟಿ ಎಲ್ಲ ಹಾಕ್ಕೊಳ್ಳೋಣ. ಮತ್ತು ಇಲ್ಲಿ ಬ್ಲಡ್ ಮತ್ತು ಲಿವರ್ ಇದೆಯಲ್ವಾ, ಅದನ್ನು ನಾವು ಇದನ್ನು ವಿಜಲೆಲ್ಲ ಕೂಗ್ಸಾದ್ಮೇಲೆ ಸೇರಿಸ್ಕೊತೀವಿ. ಅದು ಬೇಗನೆ ಬೆಂದೋಗುತ್ತೆ. ಅದಕ್ಕೋಸ್ಕರ ಈಗ ಮೊದಲಿಗೆ ಬೋಟಿನ ಫ್ರೈ ಮಾಡ್ಕೊಳ್ಳೋಣ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ ಫ್ರೆಂಡ್ಸ್. ನೀವು ಎಣ್ಣೆಯಲ್ಲಿ ಚೆನ್ನಾಗಿ ಅವು ಫ್ರೈ ಆಗಬೇಕು. ಈಗ ಫ್ರೈ ಆಗ್ತಾ ಇರುತ್ತಲ್ವ, ಈಗ ಎಣ್ಣೆ ಎಲ್ಲ ನೀಟಾಗೆ ಬಿಟ್ಕೊಂಡಿದೆ. ಇದಕ್ಕೆ 1 ಈರುಳ್ಳಿನ ಪೇಸ್ಟ್ ಮಾಡಿಕೊಂಡು ಮಿಕ್ಸ್ ಮಾಡಿಕೊಂಡು ಈ ಥರ ಹಾಕಬೇಕು. ಇದಕ್ಕೆ ಬೆಳ್ಳುಳ್ಳಿ ಸೇರಿಸಂಗಿಲ್ಲ, ಬರೀ ಈರುಳ್ಳಿ ಮಾತ್ರ. 1 ಈರುಳ್ಳಿ ಮೀಡಿಯಮ್ ಸೈಜಿಂದ ಪೇಸ್ಟ್ ಮಾಡಿ ಹಾಕಬೇಕು ಫ್ರೆಂಡ್ಸ್. ನೆಕ್ಸ್ಟ್ ಇಲ್ಲಿ ಖಾರದ ಪುಡಿ, ಅಚ್ಚ ಖಾರದ ಪುಡಿ ನಾವಿಲ್ಲಿ 2 ಟೀ ಸ್ಪೂನ್ ತೊಗೊಂಡಿದ್ದೀವಿ. ಮೀಡಿಯಮ್ ಖಾರ ಇದೆ ನೋಡಿ. ನೀವು ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ನೀವಿಲ್ಲಿ ಸೇರಿಸ್ಕೊಬೋದು. ಇದು ಖಾರ ಇಲ್ಲ, ಹಾಗಾಗಿ ನಾವು ಜಾಸ್ತಿ ಹಾಕ್ಕೊಂಡಿದ್ದೀವಿ. ಖಾರ ಇದ್ದರೆ 1 ಸ್ಪೂನ್ ಅಷ್ಟು ನೀವಿಲ್ಲಿ ಸೇರಿಸ್ಕೊಬೋದು. ಬೋಟಿ ಅರ್ಧ kg ಅಷ್ಟೇನ ಸಿಕ್ಕಿದೆ ನಮಗೆ, ಅರ್ಧ kg ಅಷ್ಟಿದೆ. ಈಗ ನಾವು ಇದಕ್ಕೆ ಮಟನ್ ಎಲ್ಲ ಬೋಟಿ ಎಲ್ಲ ಮುಳುಗೋ ಅಷ್ಟು ನಾವಿಲ್ಲಿ ನೀರು ಹಾಕಿ 3 ವಿಷಲ್ ಕೂಗಿಸ್ಕೊಳ್ಳೋಣ ಫ್ರೆಂಡ್ಸ್. 3 ವಿಷಲ್ ಸಾಕಾಗತ್ತೆ. ಇಲ್ಲಿ 3 ವಿಷಲ್ ಆಗಿದೆ. ಓಪನ್ ಮಾಡ್ತಾ ಇದ್ದೀವಿ. ಓಪನ್ ಮಾಡಿ ಮತ್ತೆ ಕುದಿಯೋಕ್ಕಿಟ್ಟಿದ್ದೀವಿ ಫ್ರೆಂಡ್ಸ್. ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಸೇರಿಸ್ಕೊಂಡಿದ್ದೀವಿ. ಚಕ್ಕೆ 1 ಇಂಚಷ್ಟು ತೊಗೊಳ್ಳಿ, ಏಲಕ್ಕಿ ಸ್ವಲ್ಪ, ಲವಂಗ 2 ಇಷ್ಟು ಸೇರಿಸ್ಕೊಳ್ಳಿ. 1 ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, 1 ಸ್ಪೂನು ಕೊತ್ತಂಬರಿ ಪುಡಿ ಸೇರಿಸಿ, 1 ಇಂಚಷ್ಟು ಶುಂಠಿನ ಸೇರಿಸಿ ಮಿಕ್ಸ್ ಮಾಡ್ಕೊಂಡು ರುಬ್ಕೊಳ್ಳಿ ಫ್ರೆಂಡ್ಸ್. ಒಂದು ಸ್ಮಾಲ್ ಬಟ್ಲಲ್ಲಿ 1 ಬಟ್ಲಷ್ಟು ಕಾಯಿ ತುರಿನ ಪೇಸ್ಟ್ ಮಾಡಿಕೊಂಡು ಹಾಕಿದ್ದೀವಿ ನಾವಿಲ್ಲಿ. ಇದಕ್ಕೆ ಲಿವರು ಮತ್ತು ಬ್ಲಡ್ ಇರುತ್ತಲ್ವ, ಅದನ್ನು ಈಗ ಮಿಕ್ಸ್ ಮಾಡಿಕೊಂಡು ಕಡಲೆಬೇಳೆ ಸೇರಿಸ್ಕೊಂಡು ಈಗ ಕುದಿಯೋಕ್ಕೆ ಇಡೋಣ ಫ್ರೆಂಡ್ಸ್. 1/4 ಗಂಟೆ ಇದನ್ನು ಲೋ ಫ್ಲೇಮಲ್ಲೇ ಇಟ್ಟು ಕುದಿಸ್ಬೇಕಾಗತ್ತೆ. ಕಡಲೆಬೇಳೆ ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ. ಇದು ಒಂಥರ ನೀವು ಟ್ರೈ ಮಾಡಿ ಫ್ರೆಂಡ್ಸ್, ಈ ಥರ ರೆಸಿಪಿ ಮಾಡೋದನ್ನು. ಈಗ ಚೆನ್ನಾಗಿ ಕುದ್ದಾಗಿದೆ, ಎಲ್ಲ ಬೆಂದಿದೆ ಫ್ರೆಂಡ್ಸ್. ಈಗ ಬೋಟಿ ಗೊಜ್ಜು ರೆಡಿಯಾಗಿದೆ. ಬೋಟಿ ಪಲ್ಯ ಇದು ಚಪಾತಿ ಮತ್ತು ರೊಟ್ಟಿ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೂ ಕೂಡ ಇದನ್ನು ನಾವಿಲ್ಲಿ ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ್. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸು ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು.